ನಾನಿವಾಗ ಕೂರ್ಗ್ ಸೈಡ್ ಮಾಡೋ ಚಿಕನ್ ಫ್ರೈನ ಮಾಡ್ತಾಯಿದ್ದೀನಿ. ಇದು ನನಗೂ ಗೊತ್ತಿರಲಿಲ್ಲ. ನನ್ನ ಫ್ರೆಂಡು ಒಂದ್ಸಲ ನನ್ನ ಜೊತೆ ವರ್ಕ್ ಮಾಡೋರೇನೆ, ಅವರು ತುಂಬ ಚೆನ್ನಾಗಿ ಮಾಡ್ಕೊಬಂದಿದ್ರು. ನಾನು ಒಂದ್ಸಲ ಮನೇಲಿ ಟ್ರೈ ಮಾಡಿದ್ದೆ, ಇವಾಗ ಇನ್ನೊಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾನಿವಾಗ ಕಡಾಯಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬಿಸಿ ಆಗಲಿ. ಇದು ಕಡಾಯ ಕಾದಿದೆ. ಇದಕ್ಕೆ ನಾನು ಡ್ರೈ ರೋಸ್ಟದ ಎಣ್ಣೆ ಹಾಕೋತಾ ಇಲ್ಲ. ಅದಕ್ಕೆ ಗೋಡಂಬಿ ಮತ್ತು ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ಗುಂಟೂರು ಮತ್ತು ಕೆಂಪಗೆ ಬಣ್ಣ ಬರೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಇಷ್ಟನ್ನೂ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಾಗಿದೆ. ಇದನ್ನು ಫಸ್ಟ್ ತಣ್ಣಗಾಗೋದಕ್ಕೆ ಬೇರೆ ಕಡೆ ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಯಬೇಕು ಎಣ್ಣೆ. ಇದು ಎಣ್ಣೆ ಕಾದಿದೆ. ಇದಕ್ಕೆ ಬಿರಿಯಾನಿ ಎಲೆ ಮತ್ತು ಮರಾಠಿ ಮೊಗ್ಗು ಎರಡನ್ನೂ ಹಾಕಿ ಫ್ರೈ ಮಾಡ್ತೀನಿ ಸ್ವಲ್ಪ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋತೀನಿ. ಇದು ಈರುಳ್ಳಿ ನೋಡಿ, ಆನಿಯನ್ ಚಾಪ್ನರಲ್ಲಿ ಚಾಪ್ ಮಾಡಿರೋದು ಎಷ್ಟು ಸಣ್ಣದಾಗಿ ಕಟ್ಟಾಗಿದೆ. ಇದನ್ನು ಫ್ರೈ ಮಾಡ್ಕೋತೀನಿ ಫಸ್ಟ್. ಸುಮಾರು ಒಂದು 2ರಿಂದ 3 ಈರುಳ್ಳಿ, ಚಿಕ್ಕದಾಗಿರೋ 3 ಈರುಳ್ಳಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಆನಿಯನ್ ಚಾಪ್ನರ್ ಇದು ಇನ್ನೊಂದು ಸ್ವಲ್ಪ ಆಗಬೇಕು, ಫ್ರೈ ಆಗಬೇಕು. ಇದು ಆಗೋದ್ರೊಳಗಡೆ ನಾನು ಚಿಕನ್ನ ಕ್ಲೀನಾಗಿ ತೊಳ್ಕೊಬೇಕು. ನಮಗೆ ನನ್ನ ಅಪ್ಪಿ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಚಿಕನ್ ಬೇಕು ಅಂತ ಹೇಳಿದ್ರು. ನಾನು ನಿಮ್ಗೆ ಹೆಲ್ಪ್ ಮಾಡಿದ್ರೆ ಮಾತ್ರ ನಾನು ಚಿಕನ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂತ ಹೇಳಿ ಚಿಕನ್ ತೊಗೊಂಡು ಬಂದು ನೀಟಾಗಿ ತೊಳೆದಿಡ್ತಾ ಇದ್ದಾರೆ. ನೋಡಿ ಎಷ್ಟು ಸಲ ತೊಳೆದಪ್ಪ ಇದನ್ನು. 4 times ನೋಡಿ, 4 times ತೊಳೆದು ನೀಟಾಗಿ ನೀರು ಸೋರಕ್ಕೆ ಇಟ್ಟಿದ್ದಾರೆ. ಅವ್ರಿಗೆ ಇವತ್ತು ಕೂರ್ಗ್ ಸೈಡ್ ಮಾಡೋ ಚಿಕನ್ ಫ್ರೈ ಬೇಕಂತೆ. ಅದನ್ನ ನಾನು ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದನ್ನೇ ಪ್ರಿಪೇರ್ ಮಾಡ್ತೀನಿ ನಾನು ಇವಾಗ. ಇದು ಈರುಳ್ಳಿ ಚಾಪ್ನರ್ ಅಂತ ಅಂದ್ಬಿಟ್ಟು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದು. ಇದು ಈ ರೀತಿ ನಾವು ನೋಡಿ ಇಷ್ಟು ಸಣ್ಣದಾಗಿ ಕಟ್ಟಾಗಿದೆ. ನಾವು ಕೈಯಲ್ಲೂ ಸಹ ಈ ಥರ ಕಟ್ ಮಾಡೋಕ್ಕಾಗಲ್ಲ. ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಬಾಕ್ಸ್ನ ಈ ಥರ ಹಿಂಗೆ ಮುಚ್ಕೊಂಡು ಹಿಂಗೆ ಇಟ್ಕೊಂಡು ನೋಡಿ ಎಷ್ಟು ನೀಟಾಗಿದೆ. ಇದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದು. ಇದಾದಮೇಲೆ ಈ ರೀತಿ ಬ್ಲೇಡ್ನ ರಿಮೂವ್ ಮಾಡಿ ನೋಡಿ, ಈ ಬೌಲಿಗೆಲ್ಲ ಆನಿಯನ್ ಎಲ್ಲ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದ್ದಾಗಿದೆ. ನಿಮಗೆ ಟೈಮು ಸೇವ್ ಆಗುತ್ತೆ. ಬೆಳಗ್ಗೆ ಹೊತ್ತು ಈರುಳ್ಳಿ ಎಲ್ಲ ಹೆಚ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಈ ರೀತಿ ಚಾಪ್ನರಲ್ಲಿ ಚಾಪ್ ಮಾಡಿಕೊಂಡ್ರೆ ನೋಡಿ ಎಷ್ಟು ನೀಟಾಗಿದೆ, ಎಷ್ಟು ಸಣ್ಣದಾಗಿ. ಇದು ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಆಗಿದ್ದು ಚೆನ್ನಾಗಿ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಅದೆರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಾದ್ಮೇಲೆ ಸ್ವಲ್ಪ ಟೊಮೆಟೊ ಹಾಕೋತೀನಿ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡಿರೋ 2 ಟೊಮೆಟೊ ಹಾಕೋತಾ ಇದ್ದೀನಿ. ಟೊಮೆಟೊ ಜಾಸ್ತಿ ಹಾಕೋಬಾರ್ದು, ಇಲ್ಲಾಂದರೆ ಹುಳಿ ಬಂದ್ಬಿಡುತ್ತೆ. ಅದಕ್ಕೆ ಚಿಕ್ಕದಾಗಿರೋದು 2 ಟೊಮೆಟೊನ ಹಚ್ಕೊಂಡಿದ್ದೀನಿ. ಇಲ್ಲ, ಮಾಮೂಲಿ ಇದರಲ್ಲೇ ಚಾಪ್ನರಲ್ಲಿ ಇದರಲ್ಲೇ ಚೆನ್ನಾಗಿ ಸಣ್ಣದಾಗಿ ಕಟ್ಟಾಗಿದೆ. ನಾವು ಕೈಯಲ್ಲಿ ಕಟ್ ಮಾಡೋ ತನಕ ತುಂಬ ಟೈಮ್ ಆಗುತ್ತೆ. ಅದಕ್ಕೆ ಅದರಲ್ಲೇ ಕಟ್ ಮಾಡಿದ್ದೀನಿ. ನನಗೆ ಟೈಮು ಸೇವ್ ಆಗಿದೆ. ಇದು ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಇದಕ್ಕೆ ನಾನು ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು ಮತ್ತು ಒಂದು ಅರ್ಧ ಟೀ ಸ್ಪೂನು ಇದು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋತೀನಿ. ಸುಮ್ಮನೆ ಏನಕ್ಕೆ
ತೊಳಿಬೇಕಂತನಾ? ಇಲ್ಲ ಇಲ್ಲ ಹಂಗಲ್ಲ, ಗೊತ್ತಾಗುತ್ತಲ್ಲ ಅದಕ್ಕೆ. ಇದು ಫುಲ್ಲು ಸಾಫ್ಟ್ ಆಗಿದೆ ಹಿಂಗೆ. ಇವಾಗ ಇದಕ್ಕೆ ಚಿಕನ್ ಹಾಕೋತಿದ್ದೀನಿ. ಇದು ಚೆನ್ನಾಗಿ ತೊಳೆದಿರೋ ಚಿಕನ್ ಹಾಕೋತಾ ಇದ್ದೀನಿ. ನಾನಿವಾಗ 1 kg ತೊಗೊಂಡಿದ್ದೀನಿ. 1 kgಗೆ ಹಾಕೋತಾ ಇದ್ದೀನಿ. ನೋಡಿ ನಮ್ಮ ಮನೆಯವರು ಎಷ್ಟು ನೀಟಾಗಿ ಎಷ್ಟು ವೈಟು ತೊಳೆದಿದ್ದಾರೆ. ಅವರು ಚಿಕನ್ ತೊಳೆದ್ರಲ್ಲಿ ಎತ್ತದ ಕೈ ಎಷ್ಟು ನೀಟಾಗಿ ತೊಳೆದು ಬಿಡ್ತಾರೆ. ನಾನ್ ವೆಜ್ಜು ಅಂದರೆ ದೊಡ್ಡವ್ರು ಹೇಳ್ತಿದ್ರು 3ನೇ ಬಾಯಿ ಅಂತ, ಹಂಗೆ ಇವರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೊಡಗು ಸೈಡು ಚೆನ್ನಾಗಿರುತ್ತೆ. ಕೊಡಗು ಸೈಡವರು ಚೆನ್ನಾಗಿ ಜಾಸ್ತಿ ಇದನ್ನೇ ಮಾಡೋದು, ಈ ಥರನೇ ಮಾಡ್ಕೊಳ್ಳೋದು. ಇದು ನಮ್ಮ ಫ್ರೆಂಡು ನೇತ್ರ ಅಲ್ಲ, ಲಿಖಿತ ಅಂತ. ತುಂಬ ಚೆನ್ನಾಗಿ ಮಾಡಿದ್ಲು. ಇದು ಹಿಂಗೆ ಸ್ವಲ್ಪ ಇದಾದ್ಮೇಲೆ ಇದಕ್ಕೇನೆ ಉಪ್ಪು ಹಾಕೋಬಿಡ್ತೀನಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋಬಿಡ್ತೀನಿ, ಯಾಕೆಂದರೆ ಉಪ್ಪು ಹಾಕಿದ್ರೆ ಚಿಕನ್ಗೆ ಚೆನ್ನಾಗಿ ಹೊಂದುತ್ತೆ. ಇಲ್ಲಾಂತಂದರೆ ತಿನ್ನುವಾಗ ಸಪ್ಪೆ ಸಪ್ಪೆ ಥರ ಇರುತ್ತೆ. ಇದು ನೋಡಿ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊತೀನಿ. ಈಗ ಇದೇನು ಮಾಡ್ತೀನಿ ಅಂತಂದರೆ ಇದೊಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ತೀನಿ. ಇದು ಬೇಯೋದ್ರೊಳಗಡೆ ನಾನು ಡ್ರೈ ರೋಸ್ಟ್ ಮಾಡಿದ್ದೀನಲ್ಲ ಅದನ್ನು ಮಿಕ್ಸಿ ಮಾಡ್ಕೊತೀನಿ. ನಾನು ಆವಾಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಮಾಡ್ಕೊತೀನಿ. ಇದು ಒಂದು ಆಪ್ಷನು. ಏನು ಅಂತಂದರೆ ಪೌಡ್ರ್ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂತಂದರೆ ಪೇಸ್ಟ್ ಬೇಕಾದರೂ ಮಾಡ್ಕೋಬೋದು. ಬೇಡ, ಮಾಡ್ಕೋತೀನಿ. ಅದು ಸ್ವಲ್ಪ ಬೇಯಲಿ, ಸ್ವಲ್ಪ ಹಂಗೇನು. ಜಾಸ್ತಿ ನಾನು ನುಣ್ಣಗೆ ಮಾಡ್ಕೊಂಡಿಲ್ಲ, ಈ ರೀತಿ ಒಂದೆರಡಂಗೆ ಮಾಡ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಅದನ್ನು ನೀವು ಡ್ರೈ ರೋಸ್ಟ್ ಡ್ರೈ ಆಗಿ ಬೇಕಾದ್ರೆ ಪೌಡ್ರ್ ಮಾಡ್ಕೊಬೋದು. ಇದು ಇನ್ನೂ ಸ್ವಲ್ಪ ನೀರೆಲ್ಲ ಫುಲ್ ಡ್ರೈ ಆಗಬೇಕು, ಯಾಕೆಂದರೆ ನೀರಿದ್ದರೆ ಚೆನ್ನಾಗಿರಲ್ಲ. ಅದಕ್ಕೆ ಇದು ಚಿಕನ್ ಚೆನ್ನಾಗಿ ಡ್ರೈ ಆದಷ್ಟು ತುಂಬ ಟೇಸ್ಟಾಗಿರುತ್ತೆ. ಇದು ಎಷ್ಟೊತ್ತಾಗುತ್ತೆ ಅಲ್ಲ, ಫುಲ್ ಇದು ನೀರೆಲ್ಲ ಫುಲ್ ಡ್ರೈ ಆಗಬೇಕು. ಒಂದು 10 ನಿಮಿಷ ಆಗುತ್ತೆ. 10 ನಿಮಿಷ ಆಗುತ್ತೆ. ಅಷ್ಟರೊಳಗೆ ನಾನು ಬೇಳೆ ಸಾಂಬಾರಿಗೆ ಇಟ್ಕೊಬಿಡ್ತೀನಿ. ಸಾಂಬಾರು ಏನು ಮಾಡ್ತೀಯಾ? ಸಾಂಬಾರು ಬೇಳೆ ಸಾರು ಮಾಡಿಬಿಡ್ತೀನಿ. ಇದು ಇನ್ನೂ ಸ್ವಲ್ಪ ಸುಂಡಬೇಕು. ಸುಂಡ ತನಕ ಸಾಂಬಾರಿಗೆ ಇಟ್ಕೊಬಿಡ್ತೀನಿ. ಈಗ ಪಾತ್ರೆ ಇಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಒಂದು ಸ್ಪೂನ್ ಆದರೆ ಸಾಕು. ಸಾಂಬಾರು ಬಿಡಿ ಸಾಂಬಾರು ಅಲ್ವಾ, 1 ಸ್ಪೂನ್ ಆದರೆ ಸಾಕು. 1 ಸ್ಪೂನ್ ಅಂದರೆ ಊಟ ಸ್ಪೂನಲ್ಲ ಅಥವಾ ಸಾಂಬಾರು ಸ್ಪೂನ್ ಅಲ್ವಾ? ಮಾಮೂಲಿ ಸ್ಪೂನಲ್ಲಿ. ಟಿಫನ್ ಎಲ್ಲ ತಿಂತೀವಲ್ಲ ಅದ್ರ ಸ್ಪೂನಲ್ಲಿ. ಇದಕ್ಕೆ ಎಣ್ಣೆ ಕಾದಿದೆ. ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕೋತೀನಿ. ಬೇಳೆ ಮತ್ತು ಈರುಳ್ಳಿ ಟೊಮೊಟೊನ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದಕ್ಕೆ ನೀರು ಎಷ್ಟು ಬೇಕಷ್ಟು ನೀರು. ಬೇಳೆ ಸಾರಿಗೆ ಸ್ವಲ್ಪ ತೆಳ್ಳಗೆ ಇದ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸಾಂಬಾರು ಪುಡಿ ಹಾಕೋತೀನಿ. ಎಷ್ಟು ಸ್ಪೂನ್ ಇದು? 1-2 ಸ್ಪೂನ್ ಸಾಕು. ಯಾಕೆಂದರೆ ಇದು ಬರೀ ಬೇಳೆ ಸಾಂಬಾರು ಅಲ್ವಾ, ಸ್ವಲ್ಪ ಖಾರ ಕಡಿಮೆ ಇದ್ರೂ ಚೆನ್ನಾಗಿರುತ್ತೆ. ಮತ್ತು ರುಚಿಗೆ ಉಪ್ಪು ಹಾಕೊಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಹಾಕ್ತೀನಿ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಣ್ಣಗೆ ಇದ್ರ ಜೊತೆಗೇ ಸ್ವಲ್ಪ ಸಣ್ಣಗೆ ತುರಿದಿರೋ ಕಾಯಿ ತುರಿ ಹಾಕೊಬಿಡ್ತೀನಿ. ಚೆನ್ನಾಗಿರುತ್ತೆ ಕಾಯಿ ತುರಿ ಹಾಕ್ಕೊಂಡ್ರೆ. ಮತ್ತು ಹಾಗೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಥರ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊತೀನಿ. ಇದು ಮರಳಬೇಕು. ಅಪ್ಪಿ, ಈಗ ಇನ್ನೂ ಸ್ವಲ್ಪ ಟೈಮ್ ಆಗುತ್ತೆ ಹಿಡಿಯೋದು. ನಾವು ಹಬ್ಬದಲ್ಲಿ ನಾವು ಡ್ರಿಂಕ್ಸ್ ಬಗ್ಗೆ ಇದ್ರ ಬಗ್ಗೆ ಮಾತಾಡಿದ್ವಿ. ಹೌದು, ಸಿಗರೇಟ್ ಬಗ್ಗೆ, ಬಿಡಿ ಸಿಗರೇಟ್ ಬಗ್ಗೆ ಮಾತಾಡಿದ್ವಿ. ಇವಾಗ
ನಮ್ಮಪ್ಪನೂ ಡ್ರಿಂಕ್ಸ್ ಮಾಡ್ತಿದ್ರು, ನಿಮ್ಮಪ್ಪನೂ ಡ್ರಿಂಕ್ಸ್ ಮಾಡ್ತಾ ಇದ್ರು. ಅದ್ರ ಬಗ್ಗೆ ಏನು ಹೇಳ್ತೀಯಾ? ಅದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನಿದೆ? ಇನ್ನೊಂದೇನು ಗೊತ್ತಾ, ಇವತ್ತು ಯಾರು ಕುಡಿತಾರೋ ಅವರೇ ಗಟ್ಟಿಮುಟ್ಟಾಗಿರೋದು. ಆರೋಗ್ಯವಾಗಿರೋದು ಕುಡಿಯೋರೇ ಆರೋಗ್ಯವಾಗಿರೋದು. ಆದರೂ ಬೇಡ ಅಂತ ಬೇಡ ಅಂತ ಹೇಳ್ತೀನಿ ನಾನು. ಸಂಪೂರ್ಣವಾಗಿ ನೀವು ಬಿಟ್ಟುಬಿಡಿ ಅಂತ ಹೇಳೋದಕ್ಕೂ ನನಗೆ ಯಾವ ಅಧಿಕಾರವೂ ಇಲ್ಲ, ಕುಡಿಬೇಡಿ ಅಂತ ಹೇಳೋದಕ್ಕೂ ನನಗೆ ಅಧಿಕಾರ ಇಲ್ಲ. ಆದರೆ ಏನಪ್ಪ ಅಂತಂದರೆ ಕುಡಿಯೋದು ಜಾಸ್ತಿ ಬೇಡ. ಏನಂತೀಯ? ಹೌದು, ಯಾವುದೇ ಒಂದು ಆದ್ರೂ ಈಗ ಏನ್ ಹೇಳ್ತಾರೆ ಅಂತಂದ್ರೆ ಜಾಸ್ತಿ ಆದಷ್ಟು ಅಮೃತನೂ ವಿಷ ಆಗುತ್ತೆ. ಅದ್ರ ಬದಲು ಸ್ವಲ್ಪ ನಮ್ಗೆ ಎಷ್ಟು ಬೇಕು ಅಷ್ಟು, ನಮ್ಮ ದೇಹಕ್ಕೆ ಎಷ್ಟು ಬೇಕಾಗುತ್ತೆ, ನಮ್ಮ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟನ್ನ ಕುಡ್ಕೊಂಡು ಮನೆಗೆ ಬಂದು ಮಲ್ಕೊಂಡು ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ರೆ ಅದೇ ಸಾಕು. ಏನು ಗೊತ್ತಾ, ಬೀಡಿ ಸಿಗರೇಟ್ ಸೇದ್ರಿಂದ ನಮ್ಮದು ಈ ಪೋಷಣ ಎಲ್ಲ ಬರ್ನ್ ಆಗುತ್ತೆ. ಇನ್ನು ಡ್ರಿಂಕ್ಸ್ ಜಾಸ್ತಿ ಕುಡಿತಾ ಇದ್ದರೆ ಇದೆಲ್ಲ ಯಾವುದು ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ದಯವಿಟ್ಟು ಕುಡಿಯೋರು ಇದ್ದರೆ, ಎಲ್ಲರೂ ಕುಡಿಯೋರೆ, ನಾನು ಕುಡಿಯೋವನೇ, ನಾನು ಯಾರು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಇದು ಕುಡಿತೀನಿ ಅಂತಂದರೆ ಎಲ್ಲೋ ರೇರು, ಒಂದು 2 ತಿಂಗಳಿಗೋ 3 ತಿಂಗಳಿಗೋ ಸಲ ಸ್ವಲ್ಪ ಫ್ರೆಂಡ್ಸ್ಗಳ ಜೊತೆ ಹೋದರೆ ಸ್ವಲ್ಪ ಕುಡಿತೀನಿ. ಅದು ಬಿಟ್ಟರೆ ಯಾವುದೇ ಮಿನಿಮಮ್ 3 ತಿಂಗಳ ಮೇಲೆ ಆಗಿದೆ ಆ್ಯಕ್ಚುಲಿ ನಾನು ಡ್ರಿಂಕ್ಸ್ ಮಾಡಿ. ಫ್ರೆಂಡ್ಸ್ಗಳ ಜೊತೆ ಹೋದಾಗ ಮಾತ್ರ, ಇಲ್ಲಾಂದರೆ ಇಲ್ಲ. ಅವ್ರು ಜಾಸ್ತಿ ಏನು ಕುಡಿಯೋದಕ್ಕೆ ಹೋಗಲ್ಲ, ಸ್ವಲ್ಪನೇ ಕುಡಿಯೋದು. ಆದ್ರೂ ನಾನು ಅದು ನಮ್ಮ ಒಪಿನಿಯನ್ ಏನು ಅಂತಂದರೆ ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮನೆಗೆ ತಗೊಂಡ್ಬಂದು ನಿಮ್ಮ ಮಿಸ್ಸಸ್ದು ಅಥವಾ ಯಾವ್ದಾದ್ರೂ ಪೇರೆಂಟ್ಸ್ದು ಪರ್ಮಿಷನ್ ಇದೆ ಮನೆಗೆ ತಗೊಬಂದು ಡ್ರಿಂಕ್ಸ್ ಮಾಡ್ಕೊಳ್ಳಿ. ಹೊರಗಡೆ ಕುಡಿದ್ಬಿಟ್ಟು ನೀವು ದೂರ ಆಡ್ಕೊಂಡು ಬಂದ್ಬಿಟ್ಟು ನಿಮ್ಮ ಮರ್ಯಾದೆನೇ ನೀವೇ ಕಳ್ಕೊಳ್ಳೋದಕ್ಕಿಂತ ಮನೆಗೆ ತಗೊಬನ್ನಿ. ಮನೇಲಿ ಏನಾದರೂ ನಾನ್ ವೆಜ್ ತಿನ್ನೋದ್ರೆ ಚಿಕನ್ ಮಾಡಿಸ್ಕೊಳ್ಳಿ, ಚಿಕನ್ ಮಟನ್ ಮಾಡಿಸ್ಕೊಳ್ಳಿ. ಇಲ್ಲ ವೆಜ್ ಇರೋರು ಇದ್ದರೆ ಏನು ಇದೆಯಲ್ಲ, ಅದಕ್ಕೆ ಏನಾದರೂ ಚಿಪ್ಸು ಖಾರ ಅದು ಇದು ಏನಾದರೂ ಇದೆ ತಗೊಳ್ಳಿ. ಮನೇಲೇ ಕುಡ್ಕೊಂಡು ಆರಾಮಾಗಿದ್ಬಿಡಿ. ಹೊರಗಡೆ ಕುಡ್ಕೊಬಂದು ತೂರಾಡ್ಕೊಂಡು ಇನ್ನೊಬ್ಬರಿಗೆ ಕೆಟ್ಟ ಬೈಗಳೆಲ್ಲ ಬೈದ್ಬಿಟ್ಟು ಮರ್ಯಾದೆ ಹಾಳು ಮಾಡ್ಕೊಳ್ಳೋದಕ್ಕಿಂತ, ನಮ್ಮ ಮರ್ಯಾದೆ ಹಾಳು ಮತ್ತು ನಮ್ಮ ಕುಟುಂಬದ ಮರ್ಯಾದೆಗಳು ಕೂಡ ಹಾಳು ಮಾಡ್ಕೊಳ್ಳೋದಕ್ಕಿಂತ ಕುಡೀರಿ. ಏನು ಗೊತ್ತಾ, ಜಾಸ್ತಿ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಬೇಡಿ. ಯಾರು ಒಂದು ಬೀಡಿ ಸಿಗರೇಟ್ಗೆ ಅಡಿಕ್ಟ್ ಆಗಬೇಡಿ, ಡ್ರಿಂಕ್ಸ್ ಕೂಡ ಅಡಿಕ್ಟ್ ಆಗಬೇಡಿ. ಅದು ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೆಯದೇ ಅಲ್ಲ ಅನ್ನೋದು ನನ್ನೊಂದು ಗುಡ್ ಒಪಿನಿಯನು. ನಾವೆಲ್ಲ ಏನು ಗೊತ್ತಾ, ನಾವು 11 ರೂಪಾಯಿಗೂ ತುಂಬ ಕಷ್ಟಪಟ್ಟು ದುಡಿತೀವಿ. ಏನಾದರೂ ಒಂದು ಮಾಡ್ಕೋತೀವಿ. 11 ರೂಪಾಯಿಗೂ ದುಡಿದ್ರಿಂದ ಕಷ್ಟಪಟ್ಟೇನೋ 1 ರೂಪಾಯಿ ಬೇಕು ಅಂದ್ರೆ ನಾವು ಸಂಪಾದನೆ ಮಾಡೋದಕ್ಕೆ ಹೊರಗಡೆ ಹೋಗ್ಲೇಬೇಕು, ದುಡಿಲೇಬೇಕು. ಅದ್ರ ಬದಲು ಸ್ವಲ್ಪ ಅದಕ್ಕೂ ಸೇವಿಂಗ್ಸ್ ಇರಲಿ. ನಮಗೆ ಅಂತಲ್ಲ, ಫ್ಯೂಚರ್ ಆದ್ರೂ ಸೇವಿಂಗ್ಸ್ ಬೇಕೇ ಬೇಕು ನಮಗೆ. ಅದಕ್ಕೋಸ್ಕರ ಸ್ವಲ್ಪ ಕುಡೀರಿ. ಈಗ ನಾವೊಂದು ನಮ್ಮ ಫ್ರೆಂಡ್ ನಮ್ಮ ಜೊತೆಲೆ ವರ್ಕ್ ಮಾಡ್ತಿರೋ ಒಬ್ಬ ಕುಡಿದು ಲಿವರ್ ಡ್ಯಾಮೇಜ್ ಆಗಿ ಹೋಗ್ಬಿಡೋಣ. ನಾನು ಅವ್ರಿಗೆ ಆ್ಯಕ್ಚುಲಿ ಹೇಳ್ಬಾರ್ದೆ ಪಾಪ, ನೋಡಿದ್ರೆ ಬೈಕತ್ತಾನೆ ಏನೋ ಗೊತ್ತಿಲ್ಲ. ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ ಅಷ್ಟೇ ನನಗೆ, ನಿಮ್ಗಳಿಗೆ ಒಂದು ಎಕ್ಸಾಂಪಲ್ ಕೊಡ್ತಿರೋದು. ದಯವಿಟ್ಟು ಜಾಸ್ತಿ ಕುಡಿಲೇಬೇಡಿಯಪ್ಪ. ನನ್ನೊಂದು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ನಾನು ನಿಮ್ಮ ಒಂದು ಒಳ್ಳೆಯ ಸ್ನೇಹಿತನಾಗಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಕುಡಿಬೇಡಿ. ಕುಡಿಬೇಕಂತ ಇಷ್ಟ ಇದ್ದರೆ ಸ್ವಲ್ಪ ಕುಡ್ಕೊಳ್ಳಿ. ಇಲ್ಲ ದಯವಿಟ್ಟು ದಿನ ಕುಡಿಲೇಬೇಡಿ. 2 ದಿನ 3 ದಿನಕ್ಕೋಸ್ಕರ ಕುಡೀರಿ. ಅದು ತುಂಬ ಎಡಿಟ್ ಆಗಿರೋರು ಬೇಡ. ಈಗ ನಾವು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಊರಲ್ಲಿ ನಮ್ಮ ಅಕ್ಕಪಕ್ಕದ ಮನೆ ಹುಡುಗನೇ ಕುಡಿತಾನೆ, ತುಂಬ ಕುಡಿತಾರೆ. 2-3 ಜನ ಹುಡುಗರೆ ಕುಡಿತಾರೆ. ಅವರು ದಿನ ಪೂರ್ತಿ ದುಡಿಯೋದ್ರಲ್ಲೆಲ್ಲ 200-300 ರೂಪಾಯಿ ಕುಡಿಯೋಕ್ಕೆ ಆಗ್ತದೆ ಹೊರತು ಅವರಿಗೆ ಎಲ್ಲಿ ಉಳಿಸ್ತಾರೆ? ಸಂಪಾದನೆ ಮಾಡಿ ದುಡ್ಡೆಲ್ಲ ಉಳಿಸೋಕ್ಕೆ ಜಾಗ ಎಲ್ಲಿದೆ? ಅವ್ರು ಇನ್ನೂ ಇಂಪ್ಲಿಮೆಂಟೇ ಆಗಿಲ್ಲ ಅವರ ಲೈಫಲ್ಲಿ. ಈಗಿನ ಸಿಚುವೇಶನ್ ಅಲ್ಲಿ ನಮಗೆ ಮಕ್ಕಳಿಗೆ ನಾವು ಎಜುಕೇಶನ್ ಕೊಡಿಸ್ಬೇಕು ಅಂದ್ರೂ ಭಾಳ ದುಬಾರಿ ಇದೆ. ಯಾಕೆಂದರೆ ನಾವು ಒಂದು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತೀವಿ ಅಂತಂದ್ರೂ ಅವ್ರಿಗೆ ಬುಕ್ಸು, ಯೂನಿಫಾರ್ಮು ಪ್ರತಿಯೊಂದಕ್ಕೂ ನಮಗೆ ಅಮೌಂಟ್ ಬೇಕೇ ಬೇಕು. ಅದಕ್ಕಾದ್ರೂ ಅರ್ಧ ನಾವು ಸೇವಿಂಗ್ಸ್ ಮಾಡಲೇಬೇಕು. ಇನ್ನು ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ದೊಡ್ಡ ರಿಚಾಗಿ ಓದಿಸ್ತೀನಿ ಮಾಡೋದು ಅವೆಲ್ಲ ಕನಸು. ಯಾಕೆಂದರೆ ನಮ್ಮ ಒಂದು ಏನು ಕೆಪಾಸಿಟಿ ಇರುತ್ತೆ ಅದ್ರ ಮೇಲೆ ನಾವು ಎಜುಕೇಷನ್ನ ಕೊಡಿಸ್ಬೇಕಾಗತ್ತೆ. ಅದ್ರ ಬದಲು ನಾವು ಇಷ್ಟೊಂದೆಲ್ಲ ಖರ್ಚು ಮಾಡೋ ಬದಲು ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡಿದ್ರೆ ನಿಮಗೂ ಅನುಕೂಲ, ಮಕ್ಕಳುಗಳಿಗೂ ಅನುಕೂಲ, ನೆಕ್ಸ್ಟ್ ನಿಮ್ಮ ಫ್ಯೂಚರ್ಗೆ ಅದು ಅನುಕೂಲ. ಹೌದು, ನಿಜ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಕೊಂಡೇ ಒಂದು ಎಜುಕೇಷನ್ ಮಾಡಿದ್ದೆವು. ಇವಾಗಲೆಲ್ಲ ಗೌರ್ಮೆಂಟ್ ಸ್ಕೂಲ್ ಅಂತಂದರೆ ಬೆಲೆನೇ ಇಲ್ಲಂಗೆ ಹೋಗಿದೆ. ಎಲ್ಲ ಓದೋ ಪ್ರೈವೇಟ್ ಸ್ಕೂಲು ವರ್ಷ ಪೂರ್ತಿ ಓದಿಸ್ತೀನಿ ಅಂತಂದ್ರೆ ಅವ್ರಿಗೆ ಏನಾದರೂ ಲಕ್ಷಗಟ್ಟಲೆ ದುಡ್ಡು ಮಡಿಕೋಬೇಕಾಗಿದೆ. ದಯವಿಟ್ಟು ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ, ಜಾಸ್ತಿ ಕುಡಿಬೇಡಿ. ಕುಡಿಲೇಬೇಕಂತಿದ್ರೆ 2 ದಿನಕ್ಕೋ 3 ದಿನಕ್ಕೋ ಕುಡ್ಕೊಂಡು ಆರಾಮಾಗಿದ್ಬಿಡಿ. ಇದ್ರ ಬಗ್ಗೆ ನಿಮ್ಗೆ ಒಪಿನಿಯನ್ ಇದ್ರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.
ಚಿಕನ್ ಡ್ರೈ ಆಗೋದ್ರೊಳಗಡೆ ಸಾಂಬಾರು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಈ ರೀತಿ ಸಾಂಬಾರು ಮಾಡಿಕೊಂಡು ನೀವು ಚಿಕನ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ಇದು ಸಾಕಾ? ಕೊತ್ತಂಬರಿ ಸೊಪ್ಪು ಸಾಕಾ? ಹಾಂ, ಕೊತ್ತಂಬರಿ ಸೊಪ್ಪು ಸಾಕು, ಎಲ್ಲ ಸಾಕು. ಈಗ ಇದನ್ನು ಆಫ್ ಮಾಡಿಬಿಡ್ತೀನಿ. ಈಗ ಇದನ್ನು ಸ್ವಲ್ಪ ಆಗಿದೆ. ಇದಕ್ಕೆ ನಾನೊಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಖಾರ ತಿನ್ನೋರಾದರೆ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈಗ ಇದನ್ನು ರುಬ್ಕೊಂಡಿದ್ದಲ್ಲ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಹಿಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ. ಮನೆಯೆಲ್ಲ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದನ್ನು ನೋಡ್ತಾ ಇದ್ದರೆ ಇವಾಗಲೇ ನಾನು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಏನು ಮಾಡೋದು, ಇನ್ನೂ ಸ್ವಲ್ಪ ರೆಡಿ ಆಗಬೇಕಿದು. ಅಪ್ಪಿ, ನಿಂಗೆ ಹೆಂಗೆ ಅನ್ನಿಸ್ತಾ ಇದೆ? ಹೊಟ್ಟೆ ಸಿಗೋಗ್ತಾ ಇದೆ. ಆಗೋಯ್ತು, ಒಂದೆರಡು ನಿಮಿಷ. ಇವಾಗ ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕೋತಾ ಇದ್ದೀನಿ. ನೋಡಿ ಹಿಂಗೆ ಹಾಕೋಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಎಷ್ಟು ಎಣ್ಣೆ ಬಿಟ್ಟಿದೆ. ವಾವ್ ಅಪ್ಪಿ, ನನಗೆ ಈ ಸಲ ಬಜೆಟಲ್ಲಿ ನನಗೊಂದು ಕಡಾಯ ಬೇಕು. ನನಗೆ ಯೋಜನೆ ಮಾಡಪ್ಪ. ಆಗಲ್ಲಪ್ಪ. ನೋಡಿ ಹಿಂಗೇನೆ ಏನಾದರೂ ಕೇಳಿದ್ರೆ ಆಗಲ್ಲಪ್ಪ ಅನ್ನೋದು, ಪುನಃ ಮಾಡು ಅನ್ನೋದು. ಹೆಂಗೆ ಮಾಡೋಕ್ಕಾಗುತ್ತೆ? ಅದು ತಂದ್ರೆ ಇದು ವೇಸ್ಟ್ ಆಗುತ್ತಲ್ವಾ? ಇದು ಮಾಮೂಲಿ ಬೇರೆ ಬೇರೆ ಪಲ್ಯಗಳೆಲ್ಲ ಮಾಡ್ಕೋಬೋದಲ್ವಾ? ಇದು ಸ್ವಲ್ಪ ಆಡ್ಬೇಕು. ಹೊಟ್ಟೆ ಎಸಿತಾ ಇದೆಯಾ? ಬಾಯಲ್ಲಿ ನೀರು ಬರ್ತಾ ಇದೆ. ಘಮ ಘಮ ಪರಿಮಳನೂ ಬರ್ತಾ ಇದೆ ಜೊತೆಗೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ವಾವ್, ಸೂಪರು. ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಬಿಟ್ರೆ ಆಮೇಲೆ ನಿಮಗೆ ಊಟಕ್ಕೆ ರೆಡಿ. ಇದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮುಚ್ಚಿಬಿಡ್ತೀನಿ.